ನೆನ್ನೆ ಮಹಿಳಾ ಮಣಿಗಳ ಚಿತ್ತ ಕ್ಯಾಬಿನೆಟ್ ಮೀಟಿಂಗ್ ನತ್ತ ಇತ್ತು ಸಿಎಂ ಸಿದ್ದರಾಮಯ್ಯನವರು ಗ್ಯಾರಂಟಿ ಘೋಷಣೆ ಮಾಡಿದ್ದೆ ತಡ ಕರುನಾಡ ಮಹಿಳೆಯರಂತೂ ಸಖತ್ ಸಂತಸಪಟ್ಟಿದ್ದಾರೆ ವಿಜಯಪುರದಲ್ಲಿಯೂ ನಮ್ಮ ಪ್ರತಿನಿಧಿ ಸಿದ್ದು ಖುದ್ದಾಗಿ ಮಹಿಳೆಯರನ್ನ ಮಾತನಾಡಿಸಿದ್ದಾರೆ ಬನ್ನಿ ಅವರು ಏನು ಹೇಳಿದ್ದಾರೆ ನೋಡೋಣ कांग्रेस पक्ष ಚುನಾವಣೆಯಲ್ಲಿ ನೀಡಿರುವಂತ ಐದು ಪ್ರಣಾಳಿಕೆಯಲ್ಲಿ ಈಗಾಗಲೇ ಬಸ್ ಉಚಿತವಾಗಿ ಬಿಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಸಹ ನಿನ್ನೆ ಹೇಳಿರುವಂತದ್ದು ನಡೆದಂತೆ ನುಡಿದಿದ್ದಾರೆ ಸಿದ್ದರಾಮಯ್ಯ ಇಲ್ಲಿ ಜನ ಏನು ಹೇಳ್ತಾರೆ ಅನ್ನೋದನ್ನ ನಾಗ ವಿಜಯಪುರ ಬಸ್ ನಿಲ್ದಾಣದಲ್ಲಿ ಇದ್ದೀವಿ ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ ಏನು ಹೇಳ್ತಾರೆ ಅಂತ ಕೇಳೋಣ ನನ್ನೊಟ್ಟಿಗೆ ಮಾತನಾಡಲಿಕ್ಕೆ ಒಬ್ಬರು ಹಿರಿಯರಿದ್ದಾರೆ ಅಜ್ಜಿ ಏನು ಹೇಳ್ತಾರೆ ಅಂತ ಕೇಳೋಣ ಅಜ್ಜಿ ಜೂನ್ 11 ರಿಂದ ಮಹಿಳೆಯರಿಗೆ ಉಚಿತ ಬಸ್ ಬಿಡ್ತಾ ಇದ್ದಾರೆ ಏನು ಅನಿಸುತ್ತೆ ನಿಮಗೆ ಚಲೋ ಅನಿಸ್ತಾ ಇದೆ ಹಾರಿ ಹಾ ಫ್ರೀ ಬರ್ತೀವಿ ಅಂದ್ರೆ ಚಲೋ ಅನಿಸ್ತಾ ಇದೆ ಅಂದ್ರೆ ಈಗ ಮನೆಯಲ್ಲಿರುವಂತ ಹಿರಿಯರಿಗೆ 2000 ಗ್ಯಾರಂಟಿ ಅಮೌಂಟ್ ನೀಡ್ತೀನಿ ಅಂತ ಹೇಳಾರ ಅದರ ಬಗ್ಗೆ ಏನು ಹೇಳ್ತೀರಿ ಏನು ಹೇಳ್ರಿ ಕೊಡೋದು ತಗೊಳ್ಳೋದು ನಾವು ಬಡವರಿ 2000 ರೂಪಾಯಿ ತಗೊಳ್ಳೋದು ಈಗ ಸಿದ್ದರಾಮಯ್ಯ ಅವರು ಸರ್ಕಾರ ಬರೋಕ್ಕಿಂತ ಮೊದಲು ನಾವು ಕೊಡ್ತೀವಿ ಅಂತ ಹೇಳಿದ್ರು ಈಗ ಕೊಡ್ತಾ ಇದ್ದಾರೆ ನಿಮಗೆ ಅನಿಸುತ್ತಾ ಕೊಡ್ತಾರ ಅಂತ ಅನಿಸುತ್ತಾ ಕೊಡ್ತಾರೆ ನೋಡೋಣ ಇನ್ನೊಬ್ಬರು ಇದ್ದಾರೆ ಮೇಡಂ ಈಗ ಉಚಿತ ಬಸ್ ಬಿಡ್ತಾ ಇದ್ದಾರೆ ಅನ್ನ ಜೂನ್ 11 ರಿಂದ ಅದರ ಬಗ್ಗೆ ತಾವು ಹೇಳ್ತೀರಿ ಚಲೋ ಅನಿಸ್ತಿದೆ ನೋಡೋಣ ಹೇಗೆ ಅಪ್ಲೈ ಆಗುತ್ತೆ ಅದರ ಮೇಲೆ ಡಿಪೆಂಡ್ ಅಂದ್ರೆ ಈಗ ಸರ್ಕಾರ ಬಂದಿದೆ ಬಂದಾದ ಮೇಲೆ ಘೋಷಣೆ ಆಗ್ತಿತ್ತು ಅಂತ ಏನೋ ತಮಗೆ ಅನಿಸುತ್ತಾ ಅಂತ ಆಗ್ತಿತ್ತು ಮೊದಲೇ ಆಶ್ವಾಸನೆ ಕೊಟ್ಟಿದ್ರು ಮಾಡಲೇಬೇಕಲ್ಲ ಆಮೇಲೆ ಸ್ಟ್ರೈಕ್ ಅದು ಇದು ಅಂತ ಹೇಳಿ ಮಾಡಿದ್ರು ಒಳ್ಳೆ ಈಗ ವಿದ್ಯಾರ್ಥಿಗಳು ಅಂದ್ರೆ ನಿರುದ್ಯೋಗಿಗಳಿಗೆ 3000 ಕೊಡ್ತೀನಿ ಅಂತ ಹೇಳಿದ್ರು ಅದರ ಬಗ್ಗೆ ತಾವು ಹೇಳ್ತೀರಿ ಅದು ಅಪ್ಲೈ ಆಗಿದೆ 2023 22 23 ವರ್ಷದ ವಿದ್ಯಾರ್ಥಿಗಳಿಗೆ ಮಾತ್ರ ನಮಗಂತೂ ಇಲ್ಲ ನನಗೆ ಅದೇನ್ ಸ್ಯಾಟಿಸ್ಫೈಡ್ ಅನ್ಸಿಲ್ಲ ಓಕೆ ಮೇಡಂ ನಿಮಗೆ ಏನು ಅನಿಸುತ್ತೆ ಉಚಿತ ಬಸ್ ಬಿಡ್ತಾ ಇದ್ದಾರೆ ಚಲೋ ಅನಿಸುತ್ತೆ ಅದಕ್ಕೆ ಏನಿಲ್ಲ ಆದ್ರೆ ಈಗ ಎಲ್ಲ ಕಡೆ ಓಡಾಡ್ಬರ್ತಾವು ಹಾ ಹಾ ರೀ ಸಿದ್ದರಾಮಯ್ಯ ಅವರು ನುಡಿದಂತೆ ನಡೆಕೊಂಡ್ರು ಅಂತ ಹೇಳಿದ್ರು ಅದರ ಬಗ್ಗೆ ಏನು ಹೇಳ್ತೀರಿ ಉಚಿತ ಬಸ್ ಬಿಟ್ಟಿದ್ದಾರೆ ಆಯ್ತು ರೀ ಆಯ್ತು ಬಿಟ್ರು ಬರವರ್ನೇ ಆಯ್ತಲ್ರಿ ಅಂತೇನು ಇದಿಷ್ಟು ವಿಜಯಪುರ ಬಸ್ ಸ್ಟ್ಯಾಂಡ್ ಅಲ್ಲಿ ಮಹಿಳೆಯರ ಮಾತುಗಳಾಗಿದ್ದು ಉಚಿತ ಬಸ್ ಅನ್ನ ಬಿಟ್ಟಿದ್ದಾರೆ ಅದರ ಓಡಾಡಲಿಕ್ಕೆ ಸಾಕಷ್ಟು ಕುತೂಹಲದಿಂದ ಈಗ ಕಾಯ್ತಾ ಇರುವಂತದ್ದು ಕ್ಯಾಮೆರಾ ಪರ್ಸನ್ ಆನಂದ್ ಜೊತೆ ಸಿದ್ದು ಟಿವಿ 5 ವಿಜಯಪುರ